ಸರ್ ಇಂಡಿಪೆಂಡೆಂಟ್ ಆಗಿ ಬಂದ್ರು ಯೋಗೇಶ್ ಅವರಿಗೆ ಓಟ್ ಹಾಕಿಲ್ಲ ಸರ್ ಡಿಕೆ ಶಿವಕುಮಾರ್ ಗೆದ್ರೆ ಬೆಟರ್ ಅನ್ಸುತ್ತೆ ಸರ್ ಡಿಕೆ ಅವರು ಆ ತರ ಏನು ಕೆಲಸನೇ ಮಾಡ್ಕೊಟ್ಟಿಲ್ಲ ಮಾಗಡಿ ರೋಡ್ ಹೋಗಿ ಒಂದು ಏರಿಯಾದಲ್ಲಿ ನೋಡಿ ಏನು ಕೆಲಸಗಳು ಆಗಿಲ್ಲ ಸರ್ ಯಾವುದೇ ತರ ಅಭಿವೃದ್ಧಿನೂ ಮಾಡ್ತಿಲ್ಲ ಅವರ ಜೊತೆ ಸೇರ್ಕೊಂಡು ಅವರವರೇ ತಿನ್ಕೊಂಡು ನಿಂತವ್ರೆ ಈಗ ನೀರ್ ಐತೆ ಇಗ್ಲೂ ಡ್ಯಾಮ್ ಅಲ್ಲಿ ಕೆರೆಗಳಿಗೆ ಯಾರು ತುಂಬಿಸ್ತಾ ಇಲ್ಲ ಇವರು ಇಲ್ಲಿ ಗೆದ್ರು ಮಂಡ್ಯಕ್ಕೆ ಹೋದ್ರು ಎಂಪಿ ಆದ್ರು ಇಲ್ಲಿ ಯಾರು ಇಲ್ಲ ಕೇಳರು ನಿಂತವಂಗೆ ಕೆರೆ ಖಾಲಿಯಾಗಿ ನಿಂತವ್ರೆ ಅವ್ರಿಗೆ ಭಗೀರಥ ಅಂತಾನೆ ಕರೆಯೋದು ಸೊ ಅವ್ರು ಬಂದ್ರೆ ಇನ್ನೂ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಸರ್ ಅವ್ರು ಸೋಲ್ತಾರೆ ಖಂಡಿತ ಎಲೆಕ್ಟ್ರಿಕ್ ಸೋಲ್ ಇದೆಲ್ಲದೂ ಡೌಟ್ ಇದೆ ಯಾಕಂತ ಹೇಳಿದ್ರೆ ಈಗ ನೀವು 2000 ರೂಪಾಯಿ ಕೊಡ್ತೀರಾ ಅವ್ನು ಬೇರೆ ಕಡೆ ಹೋಗ್ತು ದುಡಿಯೋದೇನಿದೆ ರೈತರು ನೀವೇ ಸೋಂಬೇರಿತನ ಮಾಡ್ತಾ ಇದೀರಾ 2000 ರೂಪಾಯಿ ದುಡ್ಡು ಕೊಡ್ತಾ ಇದ್ರೆ 5 ಕೆಜಿ ಅಕ್ಕಿನೂ ಕೊಡ್ತಾ ಇದೀರಾ ಜೀನಿ ಮಿಲೆಟ್ಸ್ ಮಿಕ್ಸ್ ಕುಡಿಯಿರಿ ಬಿಪಿ ಶುಗರ್ ಚಿಂತೆ ಬಿಡಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳ ನಿವಾರಣೆಗಾಗಿ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ ಆರೋಗ್ಯವಾಗಿರಿ ಉತ್ತಮ ಅಡುಗೆ ಎಣ್ಣೆಗಾಗಿ ಜೀನಿ ಗಾಣದ ಎಣ್ಣೆ ಬಳಸಿ ನೀವು ನಿಮ್ಮ ಕುಟುಂಬ ಆರೋಗ್ಯಕರ ಜೀವನವನ್ನ ನಡೆಸಿ ಚನ್ನಪಟ್ಟಣ ಉಪಚುನಾವಣೆ ನಾನೀಗ ಮಂಗಾಡಹಳ್ಳಿ ಗ್ರಾಮದಲ್ಲಿದ್ದೀನಿ ಇಲ್ಲಿನ ಗ್ರಾಮಸ್ಥರು ಮತದಾರರು ಏನು ಹೇಳ್ತಾರೆ ಯಾರು ಗೆಲ್ಲಬೇಕು ಅಂತ ಹೇಳ್ತಾರೆ ಅವರನ್ನೇ ಕೇಳೋಣ ಸರ್ ನಮಸ್ತೆ ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ಲಬೇಕು ಯಾರು ಎಂ ಎಲ್ ಎ ಆಗಬೇಕು ಯೋಗೇಶ್ವರ ಸರ್ ಯಾಕಾಗಿ ಯೋಗೇಶ್ವರ ಅವರು ಅವರು ಬರಗಾಲದಲ್ಲಿ ನಮಗೆ ನೀರು ಕೊಟ್ಟಿರೋರು ಸೊ ಅವ್ರನ್ನೇ 2 ಸಲ ಸೋಲಿಸ್ಬಿಟ್ಟಿದ್ದಾರೆ ಈ ಸಲ ಗೆಲ್ಲಿಸ್ತೀವಿ ಈ ಸಲ ಗೆಲ್ಲಿಸ್ತೀರಾ 100% ಗೆದ್ರೆ ಏನು ಗ್ರಾಮಕ್ಕೆ ಇರ್ಬೋದು ಅಥವಾ ಕ್ಷೇತ್ರಕ್ಕೆ ಒಳ್ಳೆದಾಗುತ್ತೆ ಅಂತ ತುಂಬ ಒಳ್ಳೆದಾಗುತ್ತೆ ಓಕೆ ಹಾಗಿದ್ರೆ ಏನು ಈಗ ಮೈತ್ರಿ ಇದೆ ಅಲ್ಲಿ ಟಿಕೆಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ಅವರಿಗೆ ಮೈತ್ರಿಯಿಂದ ಕೊಟ್ಟಿಲ್ಲ ಅಂದ್ರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಂಡಿಪೆಂಡೆಂಟ್ ಆಗಿ ನಿಂತ್ರೆ ಪರವಾಗಿಲ್ಲ ನಿಂತ್ಕೋತಾರೆ ನಿಂತ್ಕೋತಾರೆ ನಿಂತ್ರೆ ಗೆಲ್ಲಿಸ್ತೀರಾ 100% ಗೆಲ್ಲಿಸ್ತೀವಿ ಓಕೆ ಸೊ ಹಿಂದಿನ ಶಾಸಕರು ಎಚ್ ಡಿ ಕುಮಾರಸ್ವಾಮಿ ಅವರು ನಿಮ್ಮ ಕ್ಷೇತ್ರದ ಪರವಾಗಿ ಕೆಲಸಗಳನ್ನು ಮಾಡಿ ಮಂಡ್ಯ ಹೋದ್ರಲ್ಲ ಮಂಡ್ಯ ಮಂಡ್ಯ ಹೋದ್ರು ಸ್ಟ್ರೈಟ್ ಹೋಗಿ ಸಾದ್ರಳ್ಳಿ ಅಂತ ಸಿಗುತ್ತೆ ಆ ರೋಡಲ್ಲಿ ನಿಮ್ಮ ಕಾರ್ ಹೋಗಲ್ಲ ಅಣ್ಣ ನಿಮ್ಮ ಹೆಸರು ಶರತ್ ಅಂತ ಹೇಳಿ ಸರ್ ಓಕೆ ನೀವೇನು ಹೇಳ್ತೀರಾ ಯಾರು ಗೆಲ್ಲಬೇಕು ಯೋಗೇಶ್ವರ ಸರ್ ಯೋಗೇಶ್ವರ ಅವರು ಯಾಕಾಗಿ ಯೋಗೇಶ್ವರ್ ಸರ್ ನಮ್ಮ ಕಣ್ವ ಕೆರೆ ನೀರು ಬಿಟ್ಟಿದ್ದು ಅವರೇ ಸೊ ಕಣ್ವ ಅಭಿವೃದ್ಧಿ ಮಾಡಿದ್ದು ಅವರೇ ಅವ್ರಿಗೆ ಭಗೀರಥ ಅಂತಾನೆ ಕರೆಯೋದು ಸೊ ಅವ್ರು ಬಂದರೆ ಇನ್ನೂ ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಸರ್ ಅಷ್ಟೇ ಯೋಗೇಶ್ವರ ಬಂದರೆ ಹೌದು ಸರ್ ಅವ್ರಿಗೆ ಅದೇ ಏನು ಮೈತ್ರಿ ಟಿಕೆಟ್ ಅನೌನ್ಸ್ ಆಗಿಲ್ಲ ಇನ್ನೂ ಕೂಡ ಸರ್ ಇಂಡಿಪೆಂಡೆಂಟ್ ಆಗಿ ಬಂದರು ಯೋಗೇಶ್ ಅವರಿಗೆ ಓಟ್ ಹಾಕಿಲ್ಲ ಸರ್ ಇಂಡಿಪೆಂಡೆಂಟ್ ಆದರೂ ಪರವಾಗಿಲ್ಲ ಏನೇ ಆದರೂ ಪರವಾಗಿಲ್ಲ ಸರ್ ಯೋಗೇಶ್ವರೇ ಸರ್ ಓಕೆ ಸಂಸದರು ಮಾಜಿ ಸಂಸದರು ಡಿ ಕೆ ಸುರೇಶ್ ಅವರು ಕೆಲಸವನ್ನು ಮಾಡಿದ್ರಾ ಸರ್ ಡಿ ಕೆ ಸುರೇಶ್ ಅವರು ಆ ಥರ ಏನೂ ಕೆಲಸನೇ ಮಾಡಿಕೊಟ್ಟಿಲ್ಲ ಈಗಲೂ ಬೇಕಾದ್ರೆ ಡೌಟ್ ಇತ್ತು ಅಂತೇಳಿದ್ರೆ ಮಾಗಡಿ ರೋಡ್ಗೆ ಹೋಗಿ ಒಂದು ಏರಿಯಾದಲ್ಲಿ ನೋಡಿ ಏನೂ ಕೆಲಸಗಳಾಗಿಲ್ಲ ಸರ್ ಯಾವುದೇ ಥರ ಅಭಿವೃದ್ಧಿನೂ ಮಾಡ್ತಲ್ಲ ಜಸ್ಟ್ ಅವ್ರು ಬರೋದು ಹೋಗೋದು ಅಷ್ಟೇ ಅಷ್ಟು ಬಿಟ್ಟರೆ ನೀನು ಅಭಿವೃದ್ಧಿಗಳೇ ಆಗ್ತಲ್ಲ ಸರ್ ಅವ್ರು ಈ ಬಾರಿ ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿದ್ರು ಕೂಡ ಗೆಲ್ಲೋದು ಡೌಟ್ ಅಂತೀರಾ ಸರ್ ಗೆಲ್ಲೋ ಡೌಟ್ ಸರ್ ಅವರು ಚಾನ್ಸಸ್ ಇಲ್ಲ ಸರ್ ಯಾಕಂತ ಹೇಳಿದ್ರೆ ಯೋಗೇಶ್ವರ್ ಬಂಬಿಟ್ಟು ಇಲ್ಲೆಲ್ಲ ನೀರಾಗಿ ರೈತರು ಅಭಿವೃದ್ಧಿ ಮಾಡಿದ್ದಾರೆ ಆಲ್ರೆಡಿ 2 ಸಲ ಸೋಲ್ಸಿದ್ದಾರೆ ಮತ್ತೆ ಈ ಸಲ ಸೋಲ್ಸೋಕಾಲ ಅವ್ರನ್ನ ಗೆಲ್ಲಿಸಲೇಬೇಕು ಸರ್ ನಾವು ಹೌದು ಸರ್ ಕುಮಾರಸ್ವಾಮಿ ಅವರು ಹಿಂದಿನ ಶಾಸಕರು 2 ಬಾರಿ ಸತತವಾಗಿ ಚನ್ನಪಟ್ಟಣದ ಶಾಸಕರು ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರ ನಿಮ್ಮ ಗ್ರಾಮಗಳಿಗೆಲ್ಲ ಬಂದಿದ್ರ ಕೆಲಸಗಳನ್ನು ಆಗಿದೆಯಾ ಅವ್ರ ಕಡೆಯಿಂದ ಅಂತ ಸರ್ ಒಂದ್ಸಲ ಗೆದ್ದೋದ್ಮೇಲೆ ಅವ್ರು ಬರೋದೇ ನೆಕ್ಸ್ಟ್ ಎಲೆಕ್ಷನ್ಗೋಸ್ಕರ 5 ವರ್ಷ ಏನು ನಡೀತಾ ಇದೆ ಏನು ಅಂತಲೇ ಬರೋದಲ್ಲ ಯಾವುದೇ ಥರ ರೋಡ್ಗಳಾಗ್ಬೋದು ಯಾವುದೇ ಥರ ಇಂಪ್ರೂವ್ಮೆಂಟ್ ಆಗಿಲ್ಲ ಬೇಕಾದ್ರೆ ನಿಮಗೂ ಡೌಟ್ ಇತ್ತಂದರೆ ಈಗ ಹೇಳೋದ್ರಲ್ಲಿ ನಮ್ಮ ಕೊಲಿಗೂ ಅದೇ ಥರ ಹೋಗಿ ನೋಡಿ ಸೊ ಅವಾಗ ನಿಮಗೂ ಗೊತ್ತಾಗುತ್ತೆ ಯಾವುದೇ ಆ ಥರ ಅಭಿವೃದ್ಧಿ ಮಾಡಿಲ್ಲ ಅವ್ರು ಗೆದ್ದಿರೋ ಕ್ಷೇತ್ರಗಳಲ್ಲೇ ಅಭಿವೃದ್ಧಿ ಮಾಡ್ತಾಯಿಲ್ಲ ಇನ್ನು ನಮ್ಗೆ ಅವ್ರನ್ನ ಗೆಲ್ಸ್ಕೊಟ್ಬಿಟ್ರೆ ಅಷ್ಟೇ ಸರ್ ಯೋಗೇಶ್ವರ ಆದ್ರೆ ಇಲ್ಲೇ ಇರ್ತಾರೆ ನಿಯರು ಸೊ ಅವ್ರ ಹತ್ರ ಹೋಗಿ ಮಾತಾಡ್ಕೊಳ್ಬೋದು ಏನೇ ಆದ್ರೂ ಪ್ರಾಬ್ಲಮ್ ಹೇಳ್ಕೊಂಡ್ರು ಅವರು ಕೆಲಸ ಮಾಡ್ಕೊಡ್ತಾರೆ ಸರ್ ಓಕೆ ಈಗ ಪ್ರೆಸೆಂಟ್ ಸ್ಟೇಟ್ ಗೌರ್ಮೆಂಟ್ ಕಾಂಗ್ರೆಸ್ ಇರೋದ್ರಿಂದ ಕಾಂಗ್ರೆಸ್ನಿಂದ ಯಾರಾದ್ರು ಸ್ಪರ್ಧೆ ಮಾಡಿದ್ರೆ ಸರ್ಕಾರ ಅವ್ರದ್ದಿದೆ ಅಂತ ಅವ್ರೇನಾದರೂ ಗೆಲ್ಲುವಂಥ ಸಾಧ್ಯತೆಗಳಿದೆಯಾ ಅಂತ ಎಚ್ ಡಿ ಈಗ ಸದ್ಯಕ್ಕೆ ಡಿ ಕೆ ಕುಮಾರ್ ಡಿ ಕೆ ಸುರೇಶ್ ಅವರೇನಾದ್ರು ಇದ್ರೆ ಸರ್ ಅದಕ್ಕೆಲ್ಲದೂ ಡೌಟ್ ಇದೆ ಯಾಕಂತೇಳಿದ್ರೆ ಸುಮ್ಮನೆ ಜನಗಳನ್ನ ಸೋಂಬೇರಿತನ ಮಾಡ್ತಾ ಇದ್ದಾರೆ ನೀವೇ ಯೋಚನೆ ಮಾಡಿ ಜನಗಳಿಗೆ ಫ್ರೀ ಟಿಕೆಟ್ ಕೊಟ್ಟರು ಫ್ರೀ ಟಿಕೆಟ್ ಏನು ಕೊಡಬೇಕು ಅದೇ ಎಜುಕೇಷನ್ಗಳು ಕೊಟ್ಬಿಟ್ಟು ಗೌರ್ಮೆಂಟ್ನ ಅಡಾಪ್ಟ್ ಮಾಡಿಕೊಂಡು ಪ್ರೈವೇಟ್ ಸ್ಕೂಲ್ ಪ್ರೈವೇಟೈಸೇಷನ್ ಗೌರ್ಮೆಂಟೈಸೇಷನ್ ಮಾಡಿಕೊಂಡು ಗೌರ್ಮೆಂಟ್ ಸ್ಕೂಲ್ಗಳನ್ನ ಇಂಪ್ರೂವ್ಮೆಂಟ್ ಮಾಡಿದ್ರೆ ಗೆಲ್ತಿದ್ರು ಸರ್ ಇದು ಬೇಕಾಗಿರಲಿಲ್ಲ ಸರ್ ಎಲ್ಲರೂ ದುಡಿತಾರೆ ಯಾರೂ ಇಲ್ಲಿ ಫ್ರೀಯಾಗಿ ಓಡಾಡಲ್ಲ ಸರ್ ಫ್ರೀ ಟಿಕೆಟ್ ಮಾಡಿದ್ರು ಮತ್ತು ವಿದ್ಯುತ್ ಕಡಿಮೆ ಮಾಡಿಬಿಟ್ಟು ರೈತರಿಗೆ ಬಿಲ್ ಜಾಸ್ತಿ ಮಾಡಿದ್ರು ಅದಕ್ಕೆ ಲ್ಯಾಕ್ ಮಾಡಬೇಕಾಯಿತು ಸರ್ ಈಗ 2000 ರೂಪಾಯಿ ಮಹಿಳೆಯರಿಗೆ ಅಂತ ಕೊಟ್ಟರು ಮಹಿಳೆಯರಿಗೆ ಕೊಟ್ಟದ ಬದಲು ಅದನ್ನೇ ಏನಕ್ಕಾರ ಅಭಿವೃದ್ಧಿ ಮಾಡಿದ್ರೆ ಆಗ್ತಿರಲಿಲ್ವ ಸರ್ ಈಗ ಗೌರ್ಮೆಂಟ್ ಸ್ಕೂಲ್ಗಳು ನೀವೇ ನೋಡಿ ಗೌರ್ಮೆಂಟ್ ಸ್ಕೂಲ್ ಯಾವ ಥರ ಇದೆ ಗೌರ್ಮೆಂಟ್ ಸ್ಕೂಲ್ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ ಈಗ ಇಲ್ಲಿ ಓದ್ತಾ ಇರೋರಲ್ಲ ಆಟೋ ಡ್ರೈವರ್ ಮಕ್ಕಳುಗಳೇ ಆಟೋ ಡ್ರೈವರ್ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ಬೇಕಂದ್ರೆ ಎಷ್ಟು ಖರ್ಚು ಮಾಡ್ತಾರೆ ಹೇಳಿ ಡೊನೇಷನ್ ಅಂದರೆ 1 ಲಕ್ಷದಿಂದ 2 ಲಕ್ಷ ಕೊಡ್ತಾರೆ ಅದ್ರ ಬದಲು ಅದನ್ನೇ ಕಮ್ಮಿ ಮಾಡಿಸ್ಬಿಟ್ಟು ಡೊನೇಷನ್ನ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ಲ ಸ್ಕೂಲು ಕಾಲೇಜು ಹಾಸ್ಪಿಟಲು ದೊಡ್ಡವ್ರು ಏನು ಹೇಳಿದ್ದಾರೆ ಹೇಳಿ ಜನರಿಗೆ ಎಜುಕೇಷನ್ ಒಂದು ಬಿಟ್ಟು ಆಸ್ಪತ್ರೆ ಒಂದು ಬಿಟ್ಟು ಇನ್ನು ಯಾವುದೇ ಥರದ ಫ್ರೀಯಾಗಿ ಕೊಡಬಾರ್ದು ಅಂತ ಹೇಳಿದ್ದಾರೆ ಯಾಕಂದರೆ ಸೋಂಬೇರಿತನ ಮಾಡೋದು ಅಲ್ಲಿಲ್ವಾ ಸರ್ ಈಗ ನೀವು 2000 ರೂಪಾಯಿ ಕೊಡ್ತೀರಾ ಅವ್ನು ಬೇರೆ ಕಡೆ ಹೋಗ್ಬಿಟ್ಟು ದುಡಿಯೋದೇನಿದೆ ರೈತರು ನೀವೇ ಸೋಂಬೇರಿತನ ಮಾಡ್ತಾ ಇದ್ದೀರಾ 2000 ರೂಪಾಯಿ ದುಡ್ಡು ಕೊಡ್ತಾ ಇದ್ರೆ 5 ಕೆಜಿ ಅಕ್ಕಿನೂ ಕೊಡ್ತಾ ಇದ್ದೀರಾ ಈಗ ಥರ ಕೊಟ್ಟಮೇಲೆ ಕೆಲಸ ಎಲ್ಲಿ ಮಾಡ್ತಾರೆ ಹೇಳಿ ಸಾಕಲ್ವಾ ಸರ್ ಜೀವನಕ್ಕೆ ಇಲ್ಲಿ ಹಳ್ಳಿ ಕಡೆ
ಗ್ಯಾರಂಟಿ ಯೋಜನೆಗಳಿಂದ ಅನುಕೂಲಕ್ಕಿಂತ ಅನಾನುಕೂಲಗಳೇ ತುಂಬಾ ಜಾಸ್ತಿ ಆಗ್ತದೆ ಸರ್. ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ಲಬೇಕು, ಯಾರು ಎಂಎಲ್ಎ ಆಗಬೇಕು? ಸಿಪಿ ಯೋಗೇಶ್ವರ್. ಯಾಕಾಗಿ ಸಿಪಿ ಯೋಗೇಶ್ವರ್ ಅವರು? ಅವರು ಆಗಿನಿಂದ ಕೆಲಸಗಳು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ, ಅವರೇ ಆಗಲೇಬೇಕು. ಕೆಲಸಗಳನ್ನು ಮಾಡಿದ್ದಾರೆ ಮಾಡಿದ್ದಾರೆ. ಹಿಂದಿನ ಶಾಸಕರು ಎಚ್ ಡಿ ಕುಮಾರಸ್ವಾಮಿ ಅವರು ಅವರೇನು ಮಾಡಿಲ್ಲ, ಈಗ ಸದ್ಯಕ್ಕೆ ಹೋಯ್ತಾ ಇರ್ತಾರೆ. ಈ ಕ್ಷೇತ್ರ ಬಿಟ್ಟು ಆ ಕ್ಷೇತ್ರ, ಆ ಕ್ಷೇತ್ರ ಬಿಟ್ಟು ಈ ಕ್ಷೇತ್ರ. ಕ್ಷೇತ್ರಗಳು ಚೇಂಜ್ ಮಾಡ್ತಿರ್ತಾರೆ. ನಮ್ಗೆ ಇಲ್ಲಿ ಸ್ಥಳೀಯವಾಗೇ ಬೇಕು, ಅದರಿಂದ ನಾವು ಸಿಪಿ ಯೋಗೇಶ್ವರನ್ನ ಆಯ್ಕೆ ಮಾಡ್ತೀವಿ. ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಅವ್ರು ಸೋಲ್ತಾರೆ? ಖಂಡಿತ ಖಂಡಿತ, ಎಟ್ರಿಕ್ ಸೋಲು. ಹಾಗಿದ್ರೆ ಏನು ಡಿ ಕೆ ಸುರೇಶ್ ಅವರು ಕಾಂಗ್ರೆಸ್ನಿಂದ ಅವ್ರು ನಿಂತ್ಕೊಂಡ್ರೆ ಫೈಟು, ಯೋಗೇಶ್ ಡಿ ಕೆ ಸುರೇಶ್ ಫೈಟು, ಯೋಗೇಶ್ವರ್ ಹಾಗೇನೆ ಡಿ ಕೆ ಸುರೇಶ್ ನೇರ ಫೈಟು ಫೈಟು. ಓಕೆ, ಜೆ ಡಿ ಎಸ್ ಮೂರನೇ ಪ್ಲೇಸು. ಜೆ ಡಿ ಎಸ್ ಮೂರನೇ ಪ್ಲೇಸ್ ಅಂತೀರಾ? ಓಕೆ. ಹಿಂದೆ ಸಂಸದರಾದಂಥ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಅವರು ವಿರೋಧಿ ಕೆಲಸಗಳು ಆಗಿದೆ ಅವ್ರ ಸಮಯದಲ್ಲಿ ಅವರು ಸುಮಾರು ಪರವಾಗಿಲ್ಲ ಮಾಡಿದ್ರು. ಈಗ ತೆನೆ ಹೆಚ್ಚುವಾಗಿ ಮಂಜುನಾಥ್ ಆಯ್ಕೆ ಮಾಡಿಕೊಂಡು ಹಾಕಿದ್ರು ಅವ್ರ ಒಲವು ಇದು ಇದಾಗಿ. ಅವರು ಈಗ ಯೋಗೇಶ್ವರ್ ಸಪೋರ್ಟ್ ಮಾಡಿದರು, ಕುಮಾರಸ್ವಾಮಿ ಅವರು ಮಾಡಬೇಕಾಯ್ತು, ಅವರು ಈಗ ಕೈ ಕೊಡ್ತಾವ್ರೆ. ಈಗ ಯೋಗೇಶ್ವರ್ ಪಕ್ಷೇತರವಾಗಿ ಸ್ಪರ್ಧಿಸ್ತಾರೆ, ಅವ್ರಿಗೆ ಹಾಕ್ತೀವಿ. ಯೋಗೇಶ್ವರ್ ಅವರು ಮೈತ್ರಿ ಇರೋದ್ರಿಂದ ಮಂಜುನಾಥ್ ಅವ್ರಿಗೆ ಸಪೋರ್ಟ್ ಮಾಡಿದ್ರು, ಆದರೆ ಈ ಕುಮಾರಸ್ವಾಮಿ ಅವರು ಏನು ಯೋಗೇಶ್ವರ್ ಅವ್ರಿಗೆ ಸಪೋರ್ಟ್ ಮಾಡುವಂತ ಅನಿವಾರ್ಯತೆ ಇದೆ. ಅನಿವಾರ್ಯತೆ ಮಾಡಲೇಬೇಕು ಯೋಗೇಶ್ಗೆ, ಅವತ್ತು ಅವರು ಮಾಡಿದಾರಲ್ಲ, ಇವ್ರು ಮಾಡಲೇಬೇಕು ಕುಮಾರಸ್ವಾಮಿ ಅವರು. ಓಕೆ. ಈ ಈ ಕಿತ್ತಾಟ ಅಥವಾ ಈ ಅವ್ರ ಮಧ್ಯದಿನ ಬಿರುಕು ಹೀಗೆ ಮುಂದುವರೆದ್ರೆ ಇದು ಕಾಂಗ್ರೆಸ್ ಅಭ್ಯರ್ಥಿಗೆ ಲಾಭ ಆಗುತ್ತಂತ? ಎರಡಕ್ಕೂ ಫೈಟ್ ಆಗುತ್ತೆ, ಕಾಂಗ್ರೆಸ್ ವರ್ಸಸ್ ಪಕ್ಷೇತರ ಅಭ್ಯರ್ಥಿ ಯೋಗೇಶ್ವರ್. ಪಕ್ಷೇತರ ಅಭ್ಯರ್ಥಿ ಯೋಗೇಶ್ವರ್ ಅವರಿಗೆ ಫೈಟ್ ಆಗುತ್ತೆ? ಫೈಟ್ ಆಗುತ್ತೆ. ಓಕೆ. ನಿಮ್ಮ ಗ್ರಾಮ ಇರ್ಬೋದು, ಹಾಗೆ ಓವರ್ಆಲ್ ಚನ್ನಪಟ್ಟಣ ಕ್ಷೇತ್ರವನ್ನು ನೋಡಿದ್ರೆ ಯಾವೆಲ್ಲ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತೀರ? ಇನ್ನೂ ಐತೆ, ಮಾಡಲಿಲ್ಲ. ಅವರೇನು ಅವ್ರ ಜೊತೆ ಸೇರ್ಕೊಂಡು ಅವ್ರವರೇ ತಿನ್ಕೊಂಡು ನಿಂತವ್ರೆ. ಈಗ ನೀರು ಐತೆ ಇಗ್ಲೂ ಡ್ಯಾಮಲ್ಲಿ, ಕೆರೆಗಳಿಗೆ ಯಾರು ತುಂಬಿಸ್ತಾ ಇಲ್ಲ. ಈಗ 15 ಸೀನ್ ಸ್ಟಾರ್ಟ್ ಮಾಡೋರೆ, ಇನ್ನೂ ಒಂದು ಕೆರೆ ತುಂಬಿಸ್ತಿಲ್ಲ. ಇವರು ಇಲ್ಲಿ ಗೆದ್ದರು, ಮಂಡ್ಯಕ್ಕೆ ಹೋದ್ರು, ಎಂ ಪಿ ಆದರು, ಇಲ್ಲಿ ಯಾರು ಇಲ್ಲ ಕೇಳರು, ನಿಂತವೆ ಹಂಗೆ ಕೆರೆ ಖಾಲಿಯಾಗಿ ನಿಂತವೆ. ಓಕೆ. ನಿಮ್ಮ ನೆಚ್ಚಿನ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವ್ರು ಗೆದ್ದು ಬಂದರೆ ಎಲ್ಲ ಕೆಲಸಗಳಾಗುತ್ತೆ ಅಂತ ಬರೋ? ನಮ್ಮ ಸ್ಥಳೀಯವಾಗಿ ಅವರೇ ನಮಗೆ ಕೇಳಿದ್ರೆ ಸಿಗ್ತಾರೆ ಕೈಗೆ, ನಾವು ಮಾಡಿಸ್ಕೋಬೋದು. ಸೋಣ, ನಿಮ್ಮ ಪ್ರಕಾರ ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ಲಬೇಕು, ಯಾರು ಎಮ್ ಎಲ್ ಎಗೆ ಆಯ್ಕೆ ಆಗಬೇಕು? ಸಿ ಪಿ ಯೋಗೇಶ್ವರ. ಸಿ ಪಿ ಯೋಗೇಶ್ವರ್ ಅವರೇ ಯಾಕೆ? ಅವರು ತುಂಬ ಕೆಲಸ ಮಾಡಿದ್ದಾರೆ, ಕೆರೆ ಕಟ್ಟೆಗಳು ತುಂಬ ಇದೆ, ತುಂಬ ಕೆಲಸ ಮಾಡ್ತಾರೆ, ಅದರಿಂದ ಅವ್ರು ಗೆಲ್ಲಬೇಕು ಸಿ ಪಿ ಯೋಗೇಶ್ವರ್ ಅವರು. ಅಭಿವೃದ್ಧಿ ಆಗುತ್ತೆ. ಅಭಿವೃದ್ಧಿ ಆಗುತ್ತೆ. ಹಾಗಿದ್ರೆ ಡಿ ಕೆ ಸುರೇಶ್ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರೆ, ಅವರು ಸ್ಪರ್ಧೆ ಮಾಡಿದ್ರೆ ಹೇಗಿರುತ್ತೆ? ಅವ್ರೇನು ಗೆಲ್ಲಲ್ಲ ಬಿಡಿ, ಅವ್ರು ಗೆಲ್ಲಲ್ಲ ಅಂತೀರಾ? ಹಾಗೆಯೇ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ವೇಳೆ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದ್ರೆ ಅವ್ರು ಸೋಲ್ತಾರೆ? ಮೂರನೇ ಸಲ ಸೋತ್ರ ಅವರು ಸೋತ್ರ ಮೂರು ಸಲ ಯೋಗೇಶ್ವರೇ ಗೆಲ್ಲೋದು ಸಲ. ಎಚ್ ಡಿ ಕುಮಾರಸ್ವಾಮಿ ಅವರು ಹಿಂದಿನ ಶಾಸಕರು ನಿಮ್ಮ ಕ್ಷೇತ್ರಕ್ಕೆ, ಎರಡು ಬಾರಿ ಸತತ ಶಾಸಕರು, ಅವ್ರ ಕಡೆಯಿಂದ ಕೆಲಸಗಳಾಗಿದೆಯಾ? ಒಂದು ಬಾರಿ ಏನು ಮುಖ್ಯಮಂತ್ರಿಗಳು ಕೂಡ ಆಗಿದ್ರು ನಿಮ್ಮ ಕ್ಷೇತ್ರದಿಂದ ಗೆದ್ದು. ಪರವಾಗಿಲ್ಲ, ಮಾಡೋರು ಏನಂತ ಏನಿಲ್ಲ, ಏನಿದೆ ಈ ಸಲ ಯೋಗೇಶ್ವರ ಗೆಲ್ಲಿಸ್ಬೇಕು ನಾವು. ಯೋಗೇಶ್ವರ, ನಿಮ್ಮ ಪ್ರಕಾರ ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ಲಬೇಕು, ಯಾರು ಎಮ್ ಎಲ್ ಎ ಆಗಬೇಕು? ಇವಾಗ ಕುಮಾರಸ್ವಾಮಿ ಅವರು ಆಲ್ರೆಡಿ ಇಲ್ಲಿ ನಿಂತು ಮತ್ತೆ ಇದು ಮಾಡಿ ಮತ್ತೆ ಅಲ್ಲಿಗೆ ಹೋಗಿದ್ದಾರೆ, ಅಂದರೆ ಸೆಂಟ್ರಲ್ ಮಿನಿಸ್ಟರ್ ಆಗಿ ಹೋಗಿದ್ದಾರೆ. ಇವಾಗ ಅವ್ರ ಮಗನ ತಗೋಬರ್ಬೇಕನ್ನೋ ಪ್ಲಾನಿಂಗ್ ಇದೆ ಇಲ್ಲ ಅಲ್ವಾ. ಇಲ್ಲಿ ಕೆಲಸಗಳು ಮಾಡಿರೋ ಪ್ರಕಾರ ಸಿ ಪಿ ಯೋಗೇಶ್ವರ್ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವ್ರು ನಿಲ್ಬೇಕಂತ ಅಂದ್ಕೊಂಡಿದ್ದಾರೆ. ಕನಕಪುರದಲ್ಲಿ ನಾವು ತುಂಬ ನೋಡಿದ್ದೀವಿ, ತುಂಬ ಇಂಪ್ರೂವ್ ಮಾಡಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಗೆದ್ದರೆ ಬೆಟರ್ ಅನಿಸುತ್ತೆ. ಸಿ ಪಿ ಯೋಗೇಶ್ವರ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲ, ಅವರಾದರೂ ಗೆದ್ದರು ಸರಿನೇ, ಇಲ್ಲ ಅಂದರೆ ಇವ್ರು ಗೆದ್ರೂ ಸರಿನೇ. ಸಿ ಪಿ ಯೋಗೇಶ್ವರ್ ಅಥವಾ ಡಿ ಕೆ ಶಿವಕುಮಾರ್ ಅವರು ಅಂದರೆ, ಡಿ ಕೆ ಶಿವಕುಮಾರ್ ಒಂದು ವೇಳೆ ಸಹೋದರ ಡಿ ಕೆ ಸುರೇಶ್ ಅವರನ್ನು ಏನೋ ಇಲ್ಲಿನ ಸ್ಪರ್ಧೆ ಮಾಡಿದ್ರೆ ಆವಾಗ? ಸರ್, ನಾನು ನೋಡಿದ ಮಟ್ಟಿಗೆ ಎಮ್ ಪಿಗಳಲ್ಲಿ ಯಾವ ಎಮ್ ಪಿನೂ ಕೂಡ ಗ್ರೌಂಡ್ ಲೆವೆಲ್ಗೆ ಇಳಿದು ಕೆಲಸ ಮಾಡಿಲ್ಲ. ಆದರೆ ಡಿ ಕೆ ಸುರೇಶ್ ಅವರು ಗ್ರೌಂಡ್ ಲೆವೆಲ್ಗೆ ಇಳಿದು ಕೆಲಸ ಮಾಡಿದ್ದಾರೆ. ಅವ್ರು ಮಾಡಿರೋ ಕೆಲಸಗಳು ಕನಕಪುರ ಲೊಕೇಶನಲ್ಲಿ ಕಣ್ಮುಂದೆ ಬರುತ್ತೆ. ಅವ್ರು ಗೆದ್ರೂ ಕೂಡ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ, ರೈತರುಗಳಿಗಾಗಿರ್ಬೋದು ಜನಗಳಿಗಾಗಿರ್ಬೋದು ತುಂಬ ಹೆಲ್ಪ್ ಮಾಡ್ತಾರೆ ಅನ್ನೋ ಭರವಸೆ ಎಲ್ಲರಿಗೂ, ಭರವಸೆ ಅನ್ನೋದಕ್ಕಿಂತ ಕಾನ್ಫಿಡೆನ್ಸ್ ಇದೆ. ಅವ್ರು ಗೆದ್ರೂ ಕೂಡ ಆಲ್ಮೋಸ್ಟ್ ಅಲ್ಲಿ ಒಳ್ಳೆ ಇಂಪ್ರೂವ್ ಮಾಡ್ತಾರೆ. ಕನಕಪುರ ಅವ್ರು ಇಂಪ್ರೂವ್ ಮಾಡಿರೋ ನೋಡಿದರೆ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಅದ್ರ ಜೊತೆಗೆ ಗ್ರೌಂಡ್ ಲೆವೆಲ್ ವರ್ಕ್ ಯಾರೂ ಮಾಡಿಲ್ಲ. ಎಮ್ ಪಿ ಆದವರು ಮನೇಲಿ ಕುತ್ಕೊಂಡು ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ ಹೊರತು, ಕಾಟಾಚಾರ ಗೆಲ್ತಾರೆ, 5 ವರ್ಷ ಇರ್ತಾರೆ, ಹೋಗ್ತಾರೆ, ಬರ್ತಾರೆ. ಆದರೆ ಗ್ರೌಂಡ್ ಲೆವೆಲ್ ಗೆಳೆದು ಕೆಲಸ ಮಾಡಿರೋದು ಡಿ ಕೆ ಸುರೇಶ್ ಅವರೇನೆ. ಈಗ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ, ಕಾಂಗ್ರೆಸ್ ಪಕ್ಷದ ಗೌರ್ಮೆಂಟ್ ಇರೋದ್ರಿಂದ ಒಂದು ವೇಳೆ ಏನಾದರೂ ಡಿ ಕೆ ಸುರೇಶ್ ಅವರು ಕಣಕ್ಕೆ ಇಳಿದ್ರೆ ಅದೆಲ್ಲೋ ಒಂದು ಕಡೆ ಹೆಲ್ಪ್ ಆಗುತ್ತಾ ಅಂತ, ಯಾಕೆಂದರೆ ಸರ್ಕಾರ ಇರೋದ್ರಿಂದ ಸರ್ಕಾರದ ಪರವಾಗಿ ಜನರು ಒಲವು ತೋರಿಸ್ಬೋದಂತ?
ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ ಸರ್. ಏನಕ್ಕೆ ಅಂದರೆ ಸೆಂಟ್ರಲಿಂದ ಇವರಿಗೆ ಸಪೋರ್ಟ್ ಸಿಕ್ಕಿದ್ರೆ ಇವ್ರೇನು ಗ್ಯಾರಂಟಿಗಳು ಕೊಟ್ಟಿದ್ರು ಅದನ್ನ ಇನ್ನೂ ಕಂಪ್ಲೀಟ್ ಫುಲ್ಫಿಲ್ ಮಾಡೋರು, ಕೆಲವೊಂದಾದರೂ ಕೂಡ ಫುಲ್ಫಿಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಗೌರ್ಮೆಂಟಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಸರಿಯಾಗಿ ಸಪೋರ್ಟ್ ಸಿಕ್ಕಿದ್ರಿಂದ ಸ್ಟೇಟ್ ಗೌರ್ಮೆಂಟಲ್ಲಿ ಎಷ್ಟು ಸಾಧ್ಯ ಅಷ್ಟು ಕೂಡ ಮಾಡ್ತಾ ಇದ್ದಾರೆ. ಅವ್ರು ಕೊಟ್ಟಿದ್ದಂತೆ ನಡ್ಕೊಂಡಿದ್ದಾರೆ, ಅದನ್ನ ಏನು ಮಾಡ್ಬೇಕು ಅಂದ್ಕೊಂಡಿದ್ರು ಅದರಂತೆ ನಡ್ಕೊಂಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಸುರೇಶ್ ಗೆದ್ರೂ ಕೂಡ ಕಂಪ್ಲೀಟ್ ಸಪೋರ್ಟ್ ಸಿಗುತ್ತೆ ಸೆಂಟ್ರಲ್ ಸ್ಟೇಟಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಸಪೋರ್ಟ್ ಅಂತೂ 100% ಸಿಗುತ್ತೆ. ಎಚ್ ಡಿ ಕುಮಾರಸ್ವಾಮಿ ಅವರು ಕಳೆದ ಎರಡು ಬಾರಿಯ ಚನ್ನಪಟ್ಟಣದ ಶಾಸಕರು, ಅವರ ಅವಧಿಯಲ್ಲಿ ಕೆಲಸಗಳಾಗಿದೆ? ಕೆಲಸಗಳು ತಕ್ಕ ಮಟ್ಟಿಗೆ ಆಗಿದೆ, ಆಗಿಲ್ಲ ಅಂತ ಹೇಳೋದಕ್ಕಾಗಲ್ಲ, ಆಗಿದೆ. ಬಟ್ ಸಿ ಪಿ ಯೋಗೇಶ್ವರ್ ಮಾಡಿದಷ್ಟೇನು ಮಾಡಿಲ್ಲ, ನಿರೀಕ್ಷಿತ ಕೆಲಸ ಆಗಿಲ್ಲ, ಅಷ್ಟೊಂದೇನಾಗಿಲ್ಲ. ಓಕೆ, ಸೊ ಈಗ ಸಿ ಪಿ ಯೋಗೇಶ್ವರ ಅಂತ ಹೇಳಿದ್ರಿ, ಅವರು ಇನ್ನೂ ಕೂಡ ಅಂದರೆ ಏನು ಮೈತ್ರಿ ಇರೋದ್ರಿಂದ ಅವ್ರಿಗಿನ್ನೂ ಟಿಕೆಟ್ ಅನೌನ್ಸ್ ಆಗಿಲ್ಲ. ಒಂದು ವೇಳೆ ಅವರು ಟಿಕೆಟ್ ಅವ್ರಿಗೆ ಟಿಕೆಟ್ ಅನೌನ್ಸ್ ಆಗಿಲ್ಲ, ಅವ್ರಿಗೆ ಟಿಕೆಟ್ ಸಿಗಲಿಲ್ಲ ಅಂತಂದರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರೆ ಒಂದು ಕಡೆ ನಿಖಿಲ್, ಒಂದು ಕಡೆ ಏನು ಡಿ ಕೆ ಸುರೇಶ್ ಅವರು, ಆಗ ಸ್ಪರ್ಧೆ ಏನಾಗ್ಬೋದು ಟ್ರೆಂಡ್? ಚನ್ನಪಟ್ಟಣ ಪಕ್ಷೇತರವಾಗಿ ನಿಂತರು ಅಂತಂದರೆ ಆಲ್ಮೋಸ್ಟ್ ಆಲ್ ಗೆಲ್ತಾರೆ, ಸಿ ಪಿ ಯೋಗೇಶ್ವರ್ ಗೆಲ್ತಾರೆ. ಏಕೆಂದರೆ ಆಲ್ರೆಡಿ ಚಾನ್ಸ್ ಕೊಟ್ಟಿದ್ರು, ಇವರು ಮತ್ತೆ ಬಿಟ್ಟು ಸೆಂಟ್ರಲ್ಗೆ ಹೋದ್ರು ಅಂತಂದಾಗ ಆ ಜನ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದಾರೆ. ಆಲ್ರೆಡಿ ಗೆಲ್ಸಿ ನಮ್ಮನ್ನು ನೋಡ್ದೇ ಮತ್ತೆ ಸೆಂಟ್ರಲ್ಗೆ ಹೋದ್ರು ಅನ್ನೋದಾದ್ರಲ್ಲಿ ಯೋಚನೆ ಮಾಡ್ತಾರೆ ಜನಗಳು. ಸಿ ಪಿ ಯೋಗೇಶ್ವರ್ ಆಲ್ಮೋಸ್ಟ್ ಆಲ್ ಗೆಲ್ತಾರೆ, ಪಕ್ಷೇತರವಾಗಿ ನಿಂತರೆ ಗೆದ್ದೆ ಗೆಲ್ತಾರೆ, ಅವ್ರು ಮಾಡಿರೋ ಕೆಲಸಗಳಿಂದನೇ ಅವ್ರು ಗೆದ್ದೆ ಗೆಲ್ತಾರೆ. ಥ್ಯಾಂಕ್ ಯು. ಎಸ್ ವೀಕ್ಷಕರೇ, ಇದು ಚನ್ನಪಟ್ಟಣದ ಮಂಗಾಡಹಳ್ಳಿ ಗ್ರಾಮಸ್ಥರ ಮಾತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಜೋಯಲೈಗೋಡ್, ಕರ್ನಾಟಕ ಟಿವಿ, ಚನ್ನಪಟ್ಟಣ.